ನವಶಕ್ತಿಗಳ ಭ್ರೂಲತೆಯ ಭವ್ಯ ಭಂಡಾರದಂತೆ ಸೃಷ್ಟಿಸಿದ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ಈ ದುರದಿರದಂಗೆ ಸುರಸೂತ್ರದೊಳ್ ಪ್ರಭಂಜನ ಜಂಜಾವಾದಕ್ಕೆ ಸಿಲುಕಿದ ಹಸುಳಿನಂತೆ ಯಕ್ಷ ಗಂಧರ್ವ ಕೋಟಿಗಳು ಈ ದಕ್ಷನಲ್ಲಿ ಯುದ್ಧ ಯಾವ ವಾಸಗಳಂತೆ ಹಾರಾಡುತ್ತಿರುವಾಗ ಈ ದುರಧೀರನಿಗೆ ಸುರಸೂತ್ರದೋಳ್ ಪ್ರಭಂಜನ ಭಯಂಕರವಾದ ಕಾರಣಗಳ ಗರ್ಜನೆಯಂತೆ ಅಪ್ರತಿಮ ಪ್ರತಾಪನಿಗೆ ಸುರಸೂತ್ರದೋಳ್ ಪ್ರಭಂಜನ. ಈ ದಕ್ಷೇಂದ್ರ ಧರಿಸಿರ್ಪರು ಕರದೋ ಕಾಲಭೈರವಯ ಉರಿ ಜ್ವಾಲೆಯಂ ಸುತ್ತುತ್ತಿರ್ಪದ ಪಾತಾಳ ಶೇಷನಾಗಂ ಈ ದುರಧೀರನಿಗೆ ಸುರಸೂತ್ರದೋಳ್ ಪ್ರಭಂಜನ. ಅದೇಗೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವ ದಕ್ಷೇಂದ್ರ ಮೃಗದೇವ ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಳು ನೆನೆಸಾಯಿತು. ದೇವ ಜಂಬುಕದ ಕೂಗು ಗಗನಕ್ಕೆ ಕೇಳಿಸಿದೆ. ಅಂದ ಮೇಲೆ ನಿಮಗಾಗಬೇಕಾದ ಕಾರ್ಯವಾದರೂ ಏನು? ದೇವದಗಳಿಂದ ಮತ್ತೇನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನು ಈ ಭೃಗುದೇವ. ಹಿಂತಿರುಗಿ ನೋಡೆ ಹೆಜ್ಜೆ ಹೆಜ್ಜೆಗೆ ಅತ್ಯಪಮಾನವಾಯಿತು. ರಾಜೇಂದ್ರ ಶಾಂತನಾಗು. ಅಪಮಾನ ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಮಾನ ಅಪಮಾನ ಅಪಘಾತ ಧಾವಾರಿಯಂತೆ ದಗದಗಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರೀಭವದ ರಕ್ತಧಾರೆಯು ಅಪ್ಪಳಿಸುತ್ತಿರುವ ಈ ದರೆಯೊಂದು ಸಪ್ತಾವಧಿಯಲ್ಲಿ ಅಜ್ಜಲೆ ಜಲನಿಧಿಯು ಶೋಣಿತವಾಗಿ ಹೊರಹೊಮ್ಮುತ್ತಿರುವುದು. ಆ ಚಿಂತೆಯು ಭೃಗುದೇವನಲ್ಲಿ ಮೀಸಲಾಗಿರುವುದು. ಭೃಗು ಹಿಂತಿರುಗಿ ನೋಡೆ ಚಕಿತನಾಗಿದನು ಈ ಭೃಗುದೇವ. ಅಂದಿನ ಪರೀಭವದಲ್ಲಿ ಹಿಂತಿರುಗಿ ನೋಡೆ ಚಕಿತನಾಗಿದ್ದೀನಿ ಈ ಭೃಗುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷವನ ವೀರಸವು ನಿಸ್ಸಾರವಾಯಿತು. ನಿಸ್ಸಾರ ಎಂದೆಂದಿಗೂ ಬ್ರಹ್ಮ ಯಜ್ಞ ಬಂದಿದ್ದನಾದ ಭೃಗುದೇವನು ಎಂದೆಂದಿಗೂ ಚಕಿತನಲ್ಲ. ಅಂದಿನ ದಿವಸ ಶಾಂತಿ ಸಮ್ಮೇಳನ ಏಕೆ ಗುರುದೇವ? ಸಮ್ಮೇಳನ ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷಯಜ್ಞದಲ್ಲಿ ಮಿಂಚಿನ ನಾಲಿಗಿದ್ದ ಮಿನುಗುವುದು. ದಕ್ಷ ಯಜ್ಞ ಅದನ್ನು ಮಾಡುವವರು ಯಾರು? ಭಯಂಕರನಾದ ಮೃಗದಕ್ಷ ಸಿಡಿಲಿನ ತಾಳಿಯ ಗದಿಯನ್ನು ಹೊಂದಿದೆ. ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠೆ ಮಾಡುವನು. ಅದು ಸಾಧ್ಯವೇ? ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ನನಗೆ. ಒಂದೆರಡು ದಿವಸದಲ್ಲಿ ದಕ್ಷ ಮಹಾಯಜ್ಞವನ್ನು ಹೂಡಿದನು. ಪರಶಿವನ ರಕ್ತರಸದಿಂದ ಸಮಿತುಳುವಾದ ಸಮಿತಿಗಳೇ ಇದಕ್ಕೆ ಹವಿರ್ಭಾಗ ಅವಿರ್ಭಾಗ ಅವಿರ್ಭಾಗ ಅವಿರ್ಭಾಗ. ಭೂಮುದಾಂತಿ ಭೂತ ಧರೆಯಳು ಬರದಿ ಭೂಮುದಾಂತಿ ಭೂತ ಧರೆಯಳು ಬರದಿ ದುರವರಿದು ಚಿರವರಿದು ಮೆರೆಯುತ್ತಲೇ ಸಭಾಗಣಿ ಭಯವನಾಯ್ತು ದಗದಗಿಸೆ ಸಭಾ ಭೂಮಿ ಭಯ ದಗದಗಿಸೆ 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 ಜೀವನ ಗಂಗೋದರನ ಹಿಡಿಯುತ್ತಲೇ ಕ್ಷೇತ್ರ ಜೀವನನ್ನು ಬಂಧಿಸಿ ಮೇಲೆ ಗಂಗೋದರನ ಹಿಡಿಯುತ್ತಲೇ ಸ್ಥೂಲ ಪಾಡಿಯ ರುಂಡವ ತರಿದು
ಸೂಲು ಕಾಣುವ ವೃದ್ಧವ ಕಲಿತು ಎಡಾದು ಕೈಯುತ್ತ ಬಿಡಿದು ಸಭಾಂಗಣದಲ್ಲಿ ಭಯವನಾಂತು ತೊಲಗಿಸಿ ಸದಾ ಭೂಮಿ ಭಯ ತೊಲಗಿಸಿ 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 ಬಳರನ್ನು ಪಿಡಿಯುತ್ತ ಚಂಡ ಬಂಡರ ಚರಾಚರ ದಿನ ಬರೆಯುತ್ತಲೇ ಜ್ಞಾನ ಬ್ರಹ್ಮ ಕಳರನ್ನು ಪಿಡಿಯುತ್ತ ಚಂಡ ಬಂಡರ ಚರಾಚರ ದಿನ ಬರೆಯುತ್ತಲೇ ಮತಾಂಧನ ಹಿಡಿಯುತ್ತ ತಡೆದು ವಿಭಾಗಿಸಿ ಅರುತ ತಿಂದಲೆ ಫಲ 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 ಎಂದು ಮೆರವೆ ಸಭಾಂಗಣದಲ್ಲಿ ಭಯವನಾಂತು ತೊಲಗಿಸಿ ಸದಾ ಭೂಮಿ ಭಯ ತೊಲಗಿಸಿ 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 ಮನಸ್ಸಿನ ವಿಕಚಿತ ಪರಿಭವ ವಿರಚಿತ ಮನಸ್ಸಿನ ವಿಕಚಿತ ಪರಿಭವ ವಿರಚಿತ ಮನವ ಬಯಸಿ ಬೆಳೆದಿದೆ ಕೃತಾಂತವ ಸದನಕ್ಕೆ ಪಿಡಿದು ಕೃತಾಂತವ ಸದನಕ್ಕೆ ಪಿಡಿದು ಸಭಾಂಗಣದಲ್ಲಿ ಭಯವನಾಂತು ತೊಲಗಿಸಿ ಸದಾ ಭೂಮಿ ಭಯ ತೊಲಗಿಸಿ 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 ಅವೀರ್ ಭಾಗದ ವಿಜಯ ಘೋಷವನ್ನು ಸಾರುತ್ತಾ ನಾರದ ಮಹಾತ್ಮರು ಬರುತ್ತಿರುವರು. ಏನು ನಾರದ ಮಹಾತ್ಮರು ಬರುತ್ತೇವೆ ಬರಲಿ, ಬಹಳ ಸಂತೋಷ. ಒಟದೇವರಿಗೆ ನಮಸ್ಕರಿಸುವೆ. ಮಂಗಳಾನಿ ಭವಂತು. ದಕ್ಷ ಬ್ರಹ್ಮ, ಭೃಗು, ಜಾಲಬ್ರಹ್ಮ ಇವರುಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ಇಲ್ಲ, ನಾನೊಬ್ಬ ಹತಭಾಗ್ಯ. ಅದೇಕೆ? ಯಜ್ಞ ಮಂಟಪವನ್ನು ಸೇರಿದ ಮೇಲೆ ಮತ್ತೇನು ಗುರುದೇವ? ಮತ್ತೆ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ಆಳ ಬೈದಂಗಿನ ಕೂಡುವೆ ದಕ್ಷ ಮಹಾಮಹೋತ್ಸವನ್ನು. ಬಹಳ ಸಂತೋಷ. ನವ ಬ್ರಹ್ಮರುಗಳ ಅಧಿನಾಯಕ ಮಹಾಯಜ್ಞವನ್ನು ಹೂಡುವುದು ನಿನ್ನಲ್ಲದೆ ಮತ್ಯಾರು ಭೃಗುದೇವ? ಹೌದು ನಾರದ ಬ್ರಹ್ಮ, ನೀನು ಹೋದ ನವ ಬ್ರಹ್ಮಾದಿಗಳ ಅಧಿನಾಯಕ. ನಮ್ಮ ಯಾದ ಅಪಮಾನವು ನಿನಗಲ್ಲವೇ? ಅದಕ್ಕಾಗಿಯೇ ಬಂದಿರುವೆನು. ನಾನಲ್ಲವೇ ನಿಮ್ಮ ಹಿತೈಷಿ? ಸಂಚಾರಿ ದಕ್ಷ ಮಹಾಯಜ್ಞದ ಸಮಯವನ್ನು ದೇವಲೋಕದಲ್ಲಿ ಹರಡು. ಪರಶಿವನ ಪರಮಾವಧಿಯನ್ನು ಕಂಡು ಯಕ್ಷ ಗಂಧರ್ವರು ಸಂತೋಷ ಪಡಲಿ. ಏನು ಪರಶಿವನ ಪರಮಾವಧಿಯೇ? ಅದು ನಿಶ್ಚಯವೇ? ಏನು ಪರಶಿವನ ಪರಮಾವಧಿಯು ಅದು ನಿಶ್ಚಯವೇ ಗುರುದೇವ. ನಿಶ್ಚಯವಾದರೆ ಜಯಮಾದ ಶಿವನೆಂದು ನಿನಗೆ ಭಯವೇ? ಭಯವಲ್ಲದೆ ಮತ್ತೇನು? ಭಯ ಭಯ ಭಯವೆಂದ ಶಬ್ದವನ್ನು ಈ ದುರದಿರ ಮುಂಗಡೆಯಲ್ಲಿ ಎತ್ತಬೇಡಿ. ಸ್ಥಿರನಾಗು ದಕ್ಷ. ಗೋಮೇಧಿ ಪುಷ್ಪ ರಾಗಗಳ ಸಾಲು ನನ್ನ ಎಟ್ಟುಗಳಿಂದ ರಂಜಿಸಲಿ ಹೆಗ್ಗ ಸಾಲೆ. ಮುತ್ತು ರೊದ್ರ ವೈದ್ಯ ವೈಡೂರ್ಯಗಳಿಂದ ಅಲಂಕರಿಸಲ ಯೋಗ ರಂಗವಲ್ಲಿಗಳಿಂದ ಯಜ್ಞ ಸಾಲೆ. ಸೂಲಪಾಣೆ ರುಂಡವಂ ತಂದು ತೋರುವೆ ನಿನಗೆ ಯಾವ ಮಂಟಪದಲ್ಲಿ. ಇದೇ ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಧಾನ ಅಭಯ. ಒಳ್ಳೆಯ ಅಭಯ ಪ್ರದಾನ. ಭೃಗುವಂತರ ನಾಶಕ್ಕಾಗಿ ಅಭಯವೆಂದು ಶಿವ ಸಮಾಧಿಯ ಮಾರಣ ಭೂಮಿ. ಆ ಮಾರಣ ಭೂಮಿಯಲ್ಲಿ ದಂದಿನಾದೇವಿ ದಕ್ಷ ಬೊಮ್ಮ ಬ್ರಹ್ಮಚಾರ್ಯ ಆಶೀರ್ವಾದ ಈ ಸಂಧಿಸುವನ ದೌರ್ಜಡಿಯನ್ನು ಯಜ್ಞ ಭೂಮಿಯಲ್ಲಿ ಗುರುದೇವ ಯಜ್ಞ ದೀಕ್ಷಿತನಾದ ನನಗೆ ಕಲ್ಯಾಣವನ್ನು ಮಾಡು. ವಿಜಯೇ ಭವ. ಭೃಗುವಾಜ್ಞೆಯಂತೆ ನಾ ದಕ್ಷಯಾಜ್ಞವನ್ನು ಪ್ರವೇಶಿಸುವೆ. ಜೈ ಜೈ ಭೈರವಿ, ಜೈ ಜೈ ಭೈರವಿ, ಜೈ ಜೈ ಭೈರವಿ. ನೆನೆಸಿ ನೋಡುವೆ ಧರ್ರಯ್ಯ ತಗದಗಿಸಿ ಮೆರಬೇಕು ತವ. ಕೃತವ ನಾನೆದಿಸಿ ನೋಡುವೆ ಧರ್ರಯ್ಯ ತಗದಗಿಸಿ ಮೆರಬೇಕು ತವ.
ವಿರೋಧ ವಿಡಂಬನ ಜಡದಾರನ ಜಗದ್ಭಯಗನ ವಿಹಾರ ವಿರೋಧ ವಿಡಂಬನ ಜನ ಮರಣ ಜಯ ವಿಘಾತ ಭೃಗುವರ ಜಯ ಮರಣ ಜಯ ವಿಘಾತ ಭೃಗುವರ ಅನಸ್ತಾಂತಿಕರ ಸಹ ದಗಿಸಿ ನೋಡು ಬೇತರಯ್ಯ ದಗಿಸಿ ಮೆರಬೇಕುತ್ತವ ದಗಿಸಿ ಮೆರಬೇಕುತ್ತವ ದಗಿಸಿ ಮೆರಬೇಕುತ್ತವ ನನ್ನ ಹಾಸಮಕ್ಕೆ ಮುಕುಂದ ವೇಳೆ ಬಂದ ಸದಾಶಿವನು ತನ್ನ ಅಂಗಾಲ ನೇತ್ರವನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಅಂಗಾಲ ನೇತ್ರವನ್ನು ಕಿಳಿಸಿದನು. ಅಲ್ಲದೆ ದೇವದೇವ ಅಗ್ರ ಪೂಜೆಗೆ ಕಾರಣ ಆದನು. ನಿನ್ನ ಸರವಣನ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಯಾವುದಕ್ಕೂ ಆ ಪರಶಿವನು ಮಾತನಾಡಲಿಲ್ಲ. ಆ ದಕ್ಷನೇನಾದರೂ ಆ ಪರಶಿವನಲ್ಲಿ ವೈರವನ್ನು ಸಾಧಿಸಲು ಹೊರಟಿರುವನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಮಿತ್ರನು ಇತ್ತಲೇ ಬರ್ತಿರುವನು. ಮೃಗದೇವನಿಗೆ ನಮಸ್ಕರಿಸುವೆನು. ಭಾ ಜಾಲ ಬ್ರಹ್ಮ ಸುಖಿಯಾಗಿರುವನು. ದಕ್ಷ ಬ್ರಹ್ಮ ಸುಖಿಯಾಗಿರುವನು. ದಕ್ಷನು ಮಾಡುತ್ತಿರುವ ಯಜ್ಞಕ್ಕೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿರುವನು. ಬಹಳ ಸಂತೋಷ. ಬಾಯಾರ್ಗಿಂದ ಬರುತ್ತಿದ್ದವರಿಗೆ ಮಂದ ಮಾರ್ಗದಿಂದ ಕೂಡಿ ಪರಿಶೋಧಿಸುತ್ತಿರುವ ಪದ್ಮಾಕರನ್ನು ಕಂಡಂತಾಯಿತು. ಅದರಲ್ಲಿ ಆ ದಕ್ಷನಲ್ಲಿರುವನು. ಅವನು ಯಜ್ಞಶಾಲೆಗೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿ ತಾನು ವೇದವತಿ ಕಾರ್ಯಾರ್ಥವಾಗಿ ವೇದವತಿಯನ್ನು ನೋಡಿಕೊಂಡು ಬರುವೆನೆಂದು ಹೋಗಿರುವನು. ಜಾಲ ಬ್ರಹ್ಮ ದಕ್ಷಿಣ ಜಾಮಾದರೆಲ್ಲರೂ ಬಂದಿರುವರೆ. ಅವನ ಸಹಸ್ರಾರು ಮಕ್ಕಳುಗಳು ಯಜ್ಞ ಶಾಲೆಯಲ್ಲಿ ಪರಿಶೋಧಿಸುತ್ತಿರುವರೆ. ಇದರಲ್ಲಿ ಮುಖ್ಯ ವಿಷಯವೇನೆಂದರೆ ದದೀಚಿ ಮಹರ್ಷಿಯು ಬರಲೇಬೇಕು. ಈಗಲಾಗಿ ದದೀಚಿಯನ್ನು ಕರೆದುಕೊಂಡು ಬಾ. ಗುರುದೇವ, ದಕ್ಷನು ಮಾಡುತ್ತಿರುವ ಯಜ್ಞಕ್ಕೆ ದದೀಚಿಯು ಬೇಕಾಗಿಲ್ಲ. ಜಾಲಬ್ರಹ್ಮ ಅವನು ಬಂದರು ಬಾರದಿದ್ದರು ನೆಪ ಮಾತ್ರಕ್ಕೆ ಕೇಳಬೇಕಾಗುವುದು. ಆಗಬಹುದು. ಜಗದ್ಧಾರನ ಜಗದ್ಭಯಗನ ವಿಹಾರ ವಿರೋಧ ವಿಡಂಬನ ಜಗದ್ಧಾರನ ಜಗದ್ಭಯಗನ ವಿಹಾರ ವಿರೋಧ ವಿಡಂಬನ ಜನ ಮರಣ ಜಯ ವಿಘಾತ ಭೃಗುವರ ಜನ ಮರಣ ಜಯ ವಿಘಾತ ಭೃಗುವರ ಅನಸ್ತಾಂತಿಕ ಸಹಸ್ರಾರು ಕುತವ ನಾ ದಗಿಸಿ ನೋಡುವೆ ತೊರೆಯ ದಗಿಸಿ ಮೆರಬೇಕುತ್ತವ ದಗಿಸಿ ಮೆರಬೇಕುತ್ತವ ದಗಿಸಿ ಮೆರಬೇಕುತ್ತವ. ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ ದೇವ ಸತ್ಯಾಗ್ರಹದಲ್ಲಿ ನಡೆಯಿತು. ಅಗ್ರವಾದ ಪೂಜೆ ಅಲ್ಲಿ ನಡೆಯಿತು. ಅಲ್ಲಿ ಒಂದು ಪರಿಭವನೆ ನಡೆಯಿತು. ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನು ಆ ನಂದೀಶ್ವರನಲ್ಲೇ ಕೇಳು. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅಪ್ಪಣೆ, ಅದನ್ನು ಕೇಳಬಾರದು ತಾಯಿ. ಸರ್ವೇಶ್ವರನ ಹೆಂಡತಿ ಧರ್ಮೋತ್ಪತ್ತಿಯಾದ ನೀವು ಕೇಳಿದರೆ ಮನ ಮರುಗುವುದು. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖ ಕಾಂತಿಯೇ ಕಾರಣವಾಗಿರುವುದು. ಮರೆಮಾಚ ಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಸತಿಯ ಅರಸನಾದ ಆದಿಶಕ್ತಿಯ ಅರಸನಾದ ಅಂದವಾದ ಮುಖವು ಕಾಂತಿಗೊಂದಿದೆ ಅಂದರೆ ಏನು ತಾಯಿ? ದೇಶ ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಪರ ಪರಮೇಶ ಗೌರಿಕ ಪರ ಪರಮೇಶ ಗೌರಿಕ ಪರಮನ ಪೊರಗ ಜರುಗ ಬರಡ
ಪರಮ ಶಿವನ ಗುರುದ ಬರಣ ಪರ ಪರಮೇಶ ಗೌರೀಶ ಈ ಸಮಯದ ಪ್ರಥಮ ಗಣೇಶ ಈ ಸಮಯದ ಪ್ರಥಮ ಗಣೇಶ ಪಾಪ ಪಡಿತರ ಪಾಪ ವಿನಾಶ ಪರ ಪರಮೇಶ ಗೌರೀಶ ಪರ ಪರಮೇಶ ಮಾದೇಶ ಪರ ಪರಮೇಶ ಗೌರೀಶ. ದೇವಿ ಶಿವನ ಸೂರ್ಯನ ಕಿರಣಗಳು ಸೋಕಿದರೆ ಕ್ಷಣ ಮಾತ್ರದಲ್ಲಿ ನಾಶ ಆಗುವ ಮಂಜು ಹನಿಗಳು ಮುಸುಕಿದೊಡನೆ ತಾವರೆಗೆ ಭಂಗವೇ. ನಿಲ್ಲಿಸು, ನಿಧಾನಿಸು ನಂದೀಶ್ವರ. ಅದನ್ನು ಆಗಬಹುದು. ಈ ಕೈಲಾಸ ವಾಣಿಯಲ್ಲಿ ಕೇಳಿದ್ಯಾ ಮಾತನಾಡಬಾರದು. ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ ಪರಾವೀನವಾದ ಮದಮುಖರು ಮತ್ತಾವುದು ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ. ಬಸವೇಶ್ವರ, ಅದಾವ ಮಧುಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಭವಾನಿ ಹಸುವು ಬಾಯಾರಿಕೆಗಳಿಂದ ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮಸಳೆಗಳು ವಾಸ ಮಾಡುತ್ತಿರುವ ಪುಣ್ಯಸಕ್ತ ಯಾಗವು ಮದಮುಖವರಲ್ಲಿ ಮನೆ ಮಾತಾಯಿತು. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ? ದೇವಿ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದರಲ್ಲಿ ಮಹೇಶ್ವರ ಕಾರ್ಯಾರ್ಥವಾಗಿ ಸರ್ವಣ ತೀರದಲ್ಲಿ ಶಿವಗಣಗಳನ್ನು ಮೆರೆಯುತ್ತಿರುವ ನೋಡಬೇಕೆಂದು ಹೋಗುತ್ತಿರುವೆ. ಅಪ್ಪಣೆ ಆಗಬೇಕು. ನಂದೀಶ್ವರ, ಸುಖ ಗಣಾಧೀಶ್ವರಲ್ಲಿ ಸುಖವಾಗಿ ಬಾಳು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಲೇ ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು? ಸ್ವಾಮಿ, ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾ ಬಲ್ಲೆ. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭವವನ್ನು ನೋಡುವ ಅಗತ್ಯವಿಲ್ಲ. ಈಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಬಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷದೇವನ ಮಗಳೆಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗಿಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ. ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆಯ ಮನೆ ಮಹೋತ್ಸವಕ್ಕೆ ಹೋಗಬಾರದೇವೋತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಗಳು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ಕರೆಯುತ್ತಿದ್ದನ ನಿನ್ನ ತಂದೆ ದಕ್ಷ ದೇವ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಅಜ್ಜ ಮಾತನಲ್ಲವೇ? ಮಂಗಳ, ಆ ನಿನ್ನ ತಂದೆ ದಕ್ಷ ದೇವನಿಗೆ ನೀನು ಮಗಳಲ್ಲ, ನಾನು ಜಾಮಾತನಲ್ಲ. ದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಆದರೂ ನಿನ್ನ ತಂದೆಯು ಅವನೋರ್ವ ರಾಜದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗಾದರೂ ಶಾಂತಿಯುಂಟು, ಹುತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ
ನಿಮ್ಮ ಜನಕ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ ಶಾಂತಿ ಶಾಂತಿ. ಅಪ್ಪನ ವಿಷಯಲೇಕೆ ಆ ಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದನು ಮಹಾದೇವಿ. ಮರುಕಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಪುರಡಿಯ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಡಿ ಅಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಚಿಕ್ಕಂದು ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಸತಿ ಆಟ ಬೇಡ, ನನ್ನಲ್ಲಿ ವಿರೋಧ ನಿನಗೆ. ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವೃತ ವೈರವನ್ನು ಗಳಿಸುವನು ಆ ನಿಮ್ಮ ತಂದೆ. ಆಹಾ ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರೋ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೋಯುವುದನ್ನು ನಿಧಾನಿಸಿದೆ. ಕೇಳು, ನಿನ್ನೆ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿಮ್ಮ ಜನಕ ದಕ್ಷ ದೇವನಿಗೆ. ಏನು ಮನ ಬದಲಾಯಿತೆ? ಅಲ್ಲಿ ನಿಮಗಾದ ಅಗ್ರ ಪೂಜೆ ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೆ? ಆ ನಿಮ್ಮ ಜನಕ ದಕ್ಷ ದೇವ ಬಹಳ ನಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ನಿಮ್ಮ ಜನಕ ಜಿಕ್ವಾಸೆಯು ಅವನ ಜೀವಾತ್ಮವನ್ನು ಸುತ್ತಿಕೊಟ್ಟು ನಿಷ್ಠೂರ ನಿರರ್ಥಕವಾದ ಚೆನ್ನಾರ್ಕವಾದ ವೈರತ್ವವನ್ನು ಮಾತನಾಡಿದನು. ತಂದೆ ಮಾತಿಗೆ ಪ್ರಭಾದ ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನ ಬರಲು ಆ ಭವ್ಯ ಸತ್ರಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮ್ಮಿತಿಗಳೇ ಅಗ್ನಿ ಜ್ವಾಲ ಎಂದ ನನ್ನನ್ನು ಒತ್ತುಗಟ್ಟಿರುವುದು. ದೇವ ಮಂತ್ರಗಳ ಸುನಾದಕ್ಕೆ ನಿಮ್ಮ ತಂದೆ ದಕ್ಷ ದೇವನ ಕಠೋರವಾದ ವಿಷಜ್ವಾಲೆಯ ಮಾತುಗಳು ಉಕ್ಕು ಬರುತ್ತಿದ್ದ ಆ ಅಮಂಗಳಗಳ ನಾದವನ್ನು ಮರೆಮಾಚಿಸಿದ್ದು ಸತಿ. ಭೃಗುವಲ್ಲದೆ ಮತ್ಯಾರು ಅವನನ್ನು ಮಾತನಾಡಿಸಲಿಲ್ಲ. ಹೋದರೆ ನಿನ್ನಲ್ಲಿನ ಬಾಂಧವ್ಯವು ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಲಿಸಿದ ಆ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಇಷ್ಟು ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಶಕ್ತಿ ಯುದ್ಧ ರಂಗದಲ್ಲಿ ಹರಿದವಾದ ಶಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ನಿಮ್ಮ ಜನಕ ದಕ್ಷ ದೇವನ ಮಾತೆಂಬ ಹರಿದವಾದ ಹಲುಗು ನನ್ನೊಳಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರೆ. ನನ್ನ ಉದರಾಗ್ನಿಯು ಧಾಕ್ಕನೆ ಉರಿಯುತ್ತಿರುವುದು ದೇವಿ. ಅದನ್ನು ತಿರಿದ ದಕ್ಷನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಭೃಗುದೇವನ ಕುಮಂತ್ರನ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಓಡಿ ನನ್ನನ್ನು ಕೊಲ್ಲಲು ಹಣಿ ಮಾಡುತ್ತಿರುವನು. ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞವನ್ನು ಮಾಡುವವರಾರು? ಕರ್ಮದ ಬಂಧನದ ವಜ್ರರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬೆಂದಿದ್ದೆನ್ನ ಕಪಾಲ ಪಾತ್ರೆಗಳೇ ಎಂಬ ದಿವ್ಯ ಪಾತೆ ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತಹ ಸೋವಿರೋರು ಕರ್ಮ ಬಂದಿದರು ಬಗೆಲ್ಲೆಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞವನ್ನು ಮಾಡುವವರು ಯಾರು? ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞವನ್ನು ಮಾಡುವವರು ಯಾರು? ನಾನಲ್ಲವೇ? ಇದನ್ನು ತಿಳಿದಿದ್ದರೂ ಏಕೈದನಾದ ನಿಮ್ಮ ಜನಕ ದಕ್ಷ ದೇವ. ಪ್ರಾಣೇಶ್ವರ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೇನು? ಸದಿ ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿತವಾಗಿ ತೋರುವುದಿಲ್ಲ. ಅಲ್ಲದೆ ಅಲ್ಲಿ ನೀನು ಹೋದರೆ ನಿನಗೆ ಹಾನಿ ತಪ್ಪದು ತಪ್ಪದು ತಪ್ಪದು. ಸ್ವಾಮಿ, ಸ್ವಾಮಿ, ಪರಮೇಶ್ವರ, ತಂದೆ ನಿರಾಕರಿಸರೇನು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪೋತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಪರಮೇಶ್ವರ,
ನೀನೊಲ್ಲೆಯ ಎನ್ನ ಮನೆದಾಸಿಯ ಶಿವನೇ ನೀನೊಲ್ಲೆಯ ಎನ್ನ ಭಾವ ಎನ್ನ ಜೀವ ನೀನೆಪ್ಪು ದೇವಾ ಎನ್ನ ಮನೆದಾಸಿಯ ಶಿವನೇ ನೀನೊಲ್ಲೆಯ ಸ್ವಾಮಿ ಸಕಲ ಸುರರೆಲ್ಲ ಸಾಗುತ್ತಿದ್ದರಯ್ಯ ಗಾನ ಮೇಳದಲ್ಲಿ ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತೆ ಮಂತ್ರಘೋಷದಲ್ಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲ್ಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲ್ಲಿ ನಿನ್ನ ಸತಿ ನಾನು ನನಗೆ ಭಯವೇ ಲೋಕ ಮಾತೆ ನಾನು ನಿನ್ನ ಸತಿ ನಾನು ನನಗೆ ಭಯವೇ ಲೋಕ ಮಾತೆ ನಾನು ನೀಡುವ ಭಯವನು ಹೋಗಿ ಮಾಯಲು ಕರುಣೆ ತೋರು ನೀನು ಹೋಗಲು ನೀಡುವು ಎನ್ನ ಮನದಾಸೆಯ ಜೀವನೇ ನೀನೊಲ್ಲೆಯ ಪರಮೇಶ್ವರ ಸ್ವಾಮಿ ಸ್ವಾಮಿ ಬೇಡವೈ ಮುನಿಸು ಶಿವನೇ ನೀಕರ ಕಳಿಸು ಪಿತನ ಮನೆಗೆ ಆಸೆ ಪತಿಕರಿಸು ಎನ್ನ ನೀಕರ ಮರಳಿ ಹೋಗಲಿ ನಗೆ ಜೀವವು ನಿಲ್ಲದು ಏನನು ಬಿಡದು ಜೀವವು ನಿಲ್ಲದು ಏನನು ಬಿಡದು ಎನ್ನ ಬೇಸರವ ಕೇಳಿಕೊಂಡಿರು ಪರಮ ಶಿವನೇ ಪೊರೆಯೋ ಎನ್ನ ಬೇಸರವ ಕೇಳಿಕೊಂಡಿರು ಪರಮ ಶಿವನೇ ಪೊರೆಯೋ ಸಕಲ ಕಾಯಕೋ ವಿಶ್ವನಾಥ್ ಎನ್ನಂತರಾಳಾರಿಯೋ ಹೋಗಲನು ಮನೆಯ ನೀಡುವು ನನಗೆನ್ನ ಮನದಾಸಿಯ ಶಿವನೇ ನೀನೊಲ್ಲೆಯ ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವಾ ಎನ್ನ ಮನದಾಸಿಯ ಶಿವನೇ ನೀನೊಲ್ಲೆಯ ಹರನೇ ನೀನೊಲ್ಲೆಯ ಶಿವನೇ ನೀನೊಲ್ಲೆಯ ಹೇ ದಯಾಮಯನಾದ ಶಂಕರ ನಾನು ಮಾಡಿದ ಅಪರಾಧವಾದರೂ ಏನು ನಿನಗಾದ ಅಪಜಯವು ನನಗಲ್ಲವೇ ಮಾತನಾಡು ಸ್ವಾಮಿ ಮಾನ್ಯ ಮನದಾಸೀನು ಮುನಿಸಿಲ್ಲದೆ ಮನ್ನಿಸು
ನಿನ್ನ ಧರ್ಮಪತಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನಂದು ಮಹೇಶ್ವರ ರಾಣಿ ನೀನಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ ಅಮ್ಮ ಅಮ್ಮ ಮಹಾಯಜ್ಞದೋಳ್ ಫಲವಿಲ್ಲ ಅಮ್ಮ ಮಹಾಯಜ್ಞದೋಳ್ ಬಲವಿಲ್ಲ ಮಹಾಯಜ್ಞದೋಳ್ ಬಲವಿಲ್ಲ ಮಹಾಮದಾನ್ನ ನಿನ್ನ ಪಿತ ದಕ್ಷ ಹೋಗದಿರು ತಾಯೇ ಅಮ್ಮ ಅಮ್ಮ ಜನನಿ ಸತಿ ಎಚ್ಚರ ಸತಿ ಎಚ್ಚರ ಎಚ್ಚರ ಸತಿ ಎಚ್ಚರ ನನ್ನ ಜೀವನ ಚಕ್ರ ಸೋದರದ ಅರ್ಕನಾರು ಅವನೇ ಅವನೇ ಶಿರ್ವಾಣ್ ನುಡಿತಿರುವ ತಾಂಡವ ಮೂರ್ತಿಯು ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು ನನಗುಂಟೆ ಹಾಗೆ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ ನೋಡಿದೆ ಆ ದೇವ ನನ್ನ ಮಹತ್ತರವಾದ ರೂಪವನ್ನು ಬ್ರಹ್ಮ ವಿಶ್ವ ಶರಣೊಟ್ಟುಗೂಡಿಸ ನನಗೆ ಧಿಕ್ಕಾರವೇ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಯೇ ಕೈಲಾಸಪತಿ. ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ ನಂದೀಶ್ವರ, ಹೇಳು ತಾಯಿ. ನಂದೀಶ್ವರ, ಅನಾದಿ ಭಕ್ತ ಭೃಂಗಿಗಳೇ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶ್ವರನ ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಆಗಬಹುದು ತಾಯಿ. ಸ್ವಾಮಿ ಪರಮೇಶ್ವರ, ಸ್ವಾಮಿ
ಮಕುಟ ಸಗಿತಲಾಂಗ ತೋರಿತ ಹೇ ಮಕುಟ ಮದ ನಿವಾಸ ಹೇ ಮಕುಟ ಖಗ ನಿವಾಸ ವಿಗಲ ದಾದ ಪಂಡಿತ ಜಗಾದೂತ ವರ ಧಮರು ಗದರ ಸುಂದರ ಶಿವ ಶಂಕರ ಗಿರಿಯಾವರ ಧಮರು ಗದರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣ ಗಂಭೀರ ಸಾಗರ ಗಣಗಂಭೀರ ಕಾರಾವಾರ ಶ್ರೀಕರ ಕಾರಾವಾರ ಶ್ರೀಕರ ಜಗಾದೂತ ಗಂಗಾಮಧುತ ಜಗಿತನಾಂಗ ತೋರಿತ ಹೇ ಮಧುತ ತದನಿವಾಸ ಸತ್ರಯಾಗದಲ್ಲಿ ಶಂಕರನನ್ನು ಧಿಕ್ಕರಿಸಿ ಮಾತನಾಡಿದ ದಕ್ಷನು ಪರಮೇಶ್ವರನನ್ನು ಕೊಲ್ಲಲು ಭೃಗುವಿನೊಡನೆ ದಕ್ಷ ಯಾಗವನ್ನು ಮಾಡುತ್ತಿರುವನು. ನಾನು ಈಗಲೇ ಹೋಗಿ ಮುಂದಾಗುವ ಪರಿಭವವನ್ನು ನೋಡುವೆನು. ನಾರಾಯಣ ನಾರಾಯಣ. ವಸುಮತಿ ಸ ಸುತ ಜನ ಪರಿಪಾಲಕ ಪಶುಪತಿ ಸ ಸುತ ಜನ ಪರಿಪಾಲಕ ಗೋಧನಾಥ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ಜಟಾದೂತ ಗಂಗಾಮಕುಟ ಸಹಿತನಾಂಗ ತೋರಿತ ಹೇ ಮಕುಟ ತಟ ನಿವಾಸ ಇದರ ದರದ ಪಂಡಿತ ಜಟಾದೂತ ಇಷ್ಟಲಿಂಗವೇ ಬಾ ಗಂಗವೇ ಬಾ ಎಷ್ಟು ಬಾರಿ ಬೇಡಿದರು ಕರುಣೆ ಬಾರದೆ ನಿನಗೆ ಎಷ್ಟು ಬಾರಿ ಬೇಡಿದರು ಕರುಣೆ ಬಾರದೆ ನಿನಗೆ ಜನ್ಮ ಸ್ಥಿರ ಸೇದನೆ ಮಾಡಿ ಭಕ್ತಿ ತೋರಲೆ ನಿನಗೆ ತಪ್ಪದಾರನೆ ಇನ್ನು ನನ್ನ ಮೇಲೆ ನಿರಾದಯಾಲೇಕೋ ಇಷ್ಟಲಿಂಗವೇ ಬಾ ಪ್ರಾಣಲಿಂಗವೇ ಬಾ ಮೊರೆಯ ಕೇಳದೆ ಸ್ವಾಮಿ ಕರುಣೆ ಬಾರದೆ ನಿನಗೆ ದಯಾಕರನಾದ ಶಂಕರನೇ ನೀನಿಲ್ಲದೆ ಜಗತ್ತಿಲ್ಲ ಜಗತ್ತಿಲ್ಲದೆ ಜನ ಜೀವ ಕೋಟಿಗಳಲ್ಲಿ ನಿರಾಮಯನಾಗಿರುವೆಯ ಜಗದೀಶ್ವರ. ನಿನ್ನ ನಾಮಾಮೃತವನ್ನು ಕೇಳಿ
ಪರಮಾತ್ಮ ಪ್ರಸನ್ನನಾಗು, ಪರಮಾತ್ಮ ಪ್ರಸನ್ನನಾಗು. ಮಾತನಾಡು ಮಹಾದೇವ, ಮಾತನಾಡು ಮಹಾದೇವ. ನಿನಗೆ ಮಂಗಳವಾಗಲಿ ಕುಮಾರ. ಪರಮಾತ್ಮ ನಿನಗೆ ಮಂಗಳವಾಗಲಿ ಕುಮಾರ. ಯಾರು ಮಾತನಾಡುತ್ತಿರುವುದು? ನಿನ್ನ ಅಂತರಂಗದಲ್ಲಿ ಎದುರೆ ನಿಂತು ಮಾತನಾಡುತ್ತಿರುವಾಗ ನಿನಗೆ ಭ್ರಾಂತಿಯೇ? ಭವದೂರನಾದ ಭವಾನಿ ಅರಸನ ಭವ್ಯಾಂಗಳ ನಾಮವನ್ನು ಭಜಿಸಿ ವ್ರತನಾದನು ಪರಮಾತ್ಮ. ಕರುಣಾಸಾಗರ ಕರುಣಾಸಾಗರ ಮಯ ಸುರನರ ವಂದಿತ ಸುಂದರ ರೂಪ ಕರುಣಾಸಾಗರ ನಿನ್ನ ನಾಮವ ಹರಿತವರಾರೋ ನಿನ್ನ ತಂತ್ರವ ತಿಳಿದವರಾರೋ ನಿನ್ನ ತಂತ್ರವ ತಿಳಿದವರಾರೋ ನಿನ್ನ ಗುಣಗಳ ವರ್ಣಿಸರು ದೇವ. ನಿನ್ನ ಪೋಲುವ ಧನ್ಯರಾದೆವು ಕರುಣಾಸಾಗರ ಪರಮ ಕೃಪಾಮಯ ಸುರನರ ವಂದಿತ ಸುಂದರ ರೂಪ. ಪರಮಾತ್ಮ ನೀ ನನ್ನ ಮುಂಗಡೆಯಲ್ಲಿ ಇದ್ದರೂ ನೀನ್ಯಾರೆಂಬುದನ್ನು ತಿಳಿಯದೆ ಪ್ರತನಾದೆನು. ದಧೀಚ ಋಷಿಯೇ, ನಿನ್ನ ಮಾತು ನಿಶ್ಚಯ. ಭಕ್ತಿಯು ಮಹತ್ತರವಾದುದರಿಂದ ಸಾಧಕನಾದನು ಅದನ್ನು ವಿವೇಕದಿಂದ ಬಳಸಬೇಕು. ಸ್ವಾಮಿಯೇ, ನಿನ್ನ ಅಂತರಂಗದ ಬಲ್ಲವರು ಯಾರು? ನೀನು ಪ್ರತಿ ಕ್ಷಣವು ಲಿಂಗರೂಪಿಯಾಗಿ ಕಾಣಿಸಿಕೊಳ್ಳುವ ನಿನ್ನ ಲೀಲಾಂಗ ಸಮರಸದ ಸಭಾ ಸುತ್ತದಿಂದ ಧನ್ಯನಾದೆನು ಪರಮಾತ್ಮ. ಭಕ್ತ ಶಿಖಾಮಣಿ, ಓಂಕಾರ ನಿನ್ನಯ ಸಾಧಕ ನೀನಲ್ಲವೇ? ಅಷ್ಟವರ್ಣಗಳಿಂದ ಕೂಡಿದ ಅಷ್ಟಮಹಾಕೋಟಿ ಗಣಗಳಲ್ಲಿ ನೀನಲ್ಲದೆ ಮೊದಲನೆಯ ಭಕ್ತ. ಪರಮಾತ್ಮ ಅದೇಕೆ ಅದೊಂದು ಹೆಚ್ಚಿನ ಮಾತು? ಪರಮಾತ್ಮ ನಿನ್ನ ನನ್ನ ಜಾಗದಲ್ಲಿ ಬ್ರಹ್ಮನು, ಸುಷ್ಟೂಪಿಯಲ್ಲಿ ವಿಷ್ಣುವು, ಸ್ವಪ್ನದಲ್ಲಿ ರುದ್ರನು, ತೂರ್ಯೋತಿತದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣಗಳ ನಾಶಕ್ಕೆ ನೀನೇ ಕಾರಣನಾಗಿರುವಾಗ ನಾನೋರ್ವ ಭಕ್ತಿ ಇಲ್ಲದ ಬಡವನಯ್ಯ. ನಿಜ ಭಕ್ತ, ನಿನ್ನ ಭಕ್ತಿಯನ್ನು ನಾನು ಅರ್ಪಿಸಿಕೊಳ್ಳುತ್ತೇನೆ. ಅನಂತ ಭಕ್ತರಿಗುಂಟು ಕೈಲಾಸದಲ್ಲಿ ಒಂದು ಅಗ್ರಸ್ಥಾನ. ಪರೇಶ, ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದೆನು ಸ್ವಾಮಿಯೇ, ಧನ್ಯನಾದೆನು. ನನ್ನ ಮುಂದಿನ ಕಾರ್ಯದಲ್ಲಿ ಶುಭವನ್ನು ಉಂಟು ಮಾಡಬೇಕೆಂದು ಬೇಡಿಕೊಳ್ಳುವೆನು. ನಿನಗೆ ಪ್ರತಿನಿತ್ಯವೂ ಶುಭವಾಗಲಿ ಕುಮಾರ. ಶಿವೋಹಂ. ಆ ಲೀಲೆಯನ್ನು ಏನೆಂದು ಹೇಳಲಿ? ಈ ಮೂಢ ಜನರು ಇವುಗಳನ್ನೆಲ್ಲ ನಾನೇ ಪರಮಾತ್ಮನೆಂದು ಹೆಸರು ತಾಳಿ ವಾಸ ಮಾಡುತ್ತಿರುವರು. ಒಂದು ಸ್ಥಳದಲ್ಲಿ ಸುಖ, ಮತ್ತೊಂದು ಸ್ಥಳದಲ್ಲಿ ದುಃಖ, ಒಂದು ಸ್ಥಳದಲ್ಲಿ ಯೋಗ, ಮತ್ತೊಂದು ಸ್ಥಳದಲ್ಲಿ ಭೋಗ, ಒಂದು ಸ್ಥಳದಲ್ಲಿ ರತಿ, ಮತ್ತೊಂದು ಸ್ಥಳದಲ್ಲಿ ವಿರತಿ. ಇವುಗಳನ್ನೆಲ್ಲ ಪರಮಾತ್ಮನ ಅನುಗ್ರಹದಿಂದ ಕಳೆದ ನಾನೇ ಧನ್ಯನು. ಮಾರುಸಿಗೆ ನಮಸ್ಕರಿಸುವೆನು. ದದೀಚಿ ಮಾರುಸಿಗೆ ನಮಸ್ಕರಿಸುವೆನು. ಜಿ ಹೋಂ ದೇವ ದಕ್ಷಮತ್ರ ಇಲ್ಲಿಗೆ ಬರಲು ಕಾರಣವೇನು? ದೇವ ದೇವನಿಗುಂಟು ನಿಮ್ಮಲ್ಲಿನ ಒಂದು ಕಾರ್ಯ. ಅದಾವ ಕಾರ್ಯ ಜಾಲಂ? ದಕ್ಷನು ಸುರ ಕಲ್ಯಾಣ ಮಾಡುತ್ತಿರುವ ಯಜ್ಞಕ್ಕೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿರುವನು. ಜಾಲ ಬ್ರಹ್ಮ, ಆ ದಕ್ಷನಿಗೆ ನನ್ನ ಆಗಮನವು ರಾಜಸ್ವದಿಂದ ಕೂಡಿದ ದಕ್ಷ ಬ್ರಹ್ಮನಿಗೆ ಅಗತ್ಯವಿಲ್ಲ. ಅಗತ್ಯವಿಲ್ಲ ಬಯಸಲಾರ. ಹಾಗಾದರೆ ಮನಸ್ಸಿಗೆ ಶುಭವೆಂದು ತೋರಿದರೆ ಬರುವೆನು.
ಪೂಜೆಗೆ ಕಾಲ ಅತೀತವಾಯಿತು, ತಾವಿನ್ನು ಹೊರಡಬಹುದು. ಆಗಬಹುದು. ಭೈರವಿ ಶಕ್ತಿಯೇ ನಮಃ, ದುರ್ಗಾಯೈ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ, ಭೂತೇಶ್ವರಿಯೇ ಸ್ವಾಹ. ರಾಮ್ ಚಂಡಿಕಾ ಶಕ್ತಿಯೇ ನಮಃ, ಡಾಕಿನಿಯೇ ಸ್ವಾಹ. ಹ್ರೀಂ ರೂಂ ಭಯಂಕರ ಶಕ್ತಿಯೇ ಸ್ವಾಹ, ಡಾಕಿನಿಯೇ ನಮಃ. ವಜ್ರಬಂಧದ ಮಹಾಯಜ್ಞದ ಪ್ರಜ್ವಲಿಸುವ ಭಯಂಕರಿಗೋ ಭೈರವಿಯ ಘೋಷದಿ ವಜ್ರಬಂಧದ ಮಹಾಯಜ್ಞದ ಪ್ರಜ್ವಲಿಸುವ ಭಯಂಕರ ಭೈರವಿಯ ಘೋಷದಿ ವಜ್ರ ಮುಕುಟ ಭಜಿಸಿ ವಜ್ರ ಮುಕುಟ ಭಜಿಸಿ ಧೂರ್ಜಟಿಸಿ ವಂದಿಸುವೆನು ಯಜ್ಞಕ್ಕೆ. ಬ್ರಹ್ಮಾಂಡ ಕೊಡಿಗಳ ಭವ್ಯ ಮಂದಿರದ ಕಾಲಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಈ ಪರಶಿವನಿಗೆ ಧಿಕ್ಕಾರವ. ಈ ಬ್ರಹ್ಮ ಪೂಜ್ಯನಾದ ಮೃಗದೇವನ ಮಂತ್ರೋಪಚಾರ, ಬ್ರಹ್ಮರು ಜಾಲರೆಯ ಮೊದಲಾದ ದೇವತೆಗಳಿಂದ ಕೂಡಿದ ಈ ದಕ್ಷನಿಂದ ಧಿಕ್ಕರವ ಆ ಪರಶಿವನಿಗೆ. ಮೃಗದೇವ, ಈ ಯಜ್ಞ ಶಾಂತಿಯಿಂದ ನೆರವೇರಲಿ. ಬಾಪು ದೇಹಿ, ಬಾಪು ದೇಹಿ, ನೆರೆದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಕ್ಷಣ ಮಾತ್ರದಲ್ಲಿ ಸೃಷ್ಟಿಸುವ ಭೃಗುವಿನ ಹೆಗ್ಗಕ್ಕೆ ಭಂಗವಿದ ಕ್ಷಪದಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರ್ಗನು ಕಾರ್ಮುಗಿನ ಮೋಡಗಳನ್ನು ಸಂಧಿಸಿ ಮಿಂಚು ಗುಡುಗಳಲ್ಲಿ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಗಡಿದು ಬೀಳುವಾಗ ಸಣ್ಣ ಸಣ್ಣ ಸಳೆಯಂದರೂ ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ದಕ್ಷ ಮಹಾಯಜ್ಞಕ್ಕೆ ಭಂಗವಿದ ಕ್ಷಪದಿ. ಬಾಪು ಜಟಾದ ನೀನರವಿನ ಅಗ್ರ ಪೂಜ್ಯನಾದ ಗುರುದೇವ, ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ದಕ್ಷದೇವ, ಭವಾನಿ ಅರಸನಿಗೆ ವಿರೋಧ ಕಾರ್ಯವನ್ನು ಮಾಡುವುದು ಎಂದಿಗೂ ಫಲಿಸಲಾರದು. ಹಾ, ಭವಾನಿ ಅವಳ ಅರಸನಾರು. ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾತನು. ಪರಮೇಷ್ಠಿ, ನನ್ನ ಜಾಮಾತನದ ಆ ಪರಶುವನಿಗೆ ಈ ದಕ್ಷ ಯಜ್ಞದ ಆಸೆ. ದಕ್ಷಪತಿ, ಈ ಭೃಗುವನ ಮಾತನ್ನು ಕೇಳಿ ಹಾಳಾಗಬೇಡ. ವಾಣಿದವ ಹಳೆ ದಿನ ಚರ್ಮಾಸ್ತಿಗಳನ್ನು ಧರಿಸುವ ಅನಾಥ, ಒಂದು ಮುಖ ಸಾಲವೆಂದು ಬಹು ಮುಖಗಳನ್ನು ಧರಿಸಿರುವ ವೈದಿಕ ಪಿತಾಮಹನೆಂದು ಸಾನೈದ್ದ ಸುಮ್ಮನಿದ್ದೆ. ಸದಾಶಿವ ನಡುವೆ ನಿನ್ನನ್ನು ನನ್ನ ಕೋಪಾವಧಿ ಜ್ವಾಲೆಗೆ ಅವಿರ್ಭಾವವನ್ನಾಗಿ ಮಾಡುವೆನು. ಅವನೊಳಗೆ ಮಾತೇನು ಮೃಗದೇವ? ಈ ಶಾಂತರ ಯಜ್ಞವನ್ನು ನೆರವೇರಿಸಿ ಅದರ ವೈಭವವನ್ನು ನೋಡಲಿ ಆ ದೇವತೆಗಳು. ಜಾಲಬ್ರಹ್ಮ ಅದೇಕೆ ಬರಲಿಲ್ಲ ನಾರಾಯಣನು? ಬರ ಹೇಳಿದನು ಆ ವಿಷ್ಣುವನು, ಅದೇಕೆ ತಡೆ ಮಾಡಿದನೋ ನಾ ಕಾಣೆ. ನೀನು ಬರುವಾಗ ಅವನು ಏನು ಹೇಳಿದನು? ಬಹು ವಿಧದಿಂದ ವಂದಿಸಿ ಖಂಡಿತವಾಗೂ ಬರುವೆನೆಂದು ಹೇಳಿದನು. ಬಂದೆಯಾ ಜನಾರ್ದನ? ಹಾ ನಾರಾಯಣ ಮೂರ್ತಿ, ನಿನಗುಂಟು ನನ್ನ ಯಜ್ಞ ಮಂಟಪದ ಒಂದು ಅಗ್ರಸ್ಥಾನ. ಮೃಗುವೊಡನೆ ಸಹಕರಿಸಿ ಈ ಯಜ್ಞವನ್ನು ಸಹಕರಿಸಿ. ದಕ್ಷಿಣ ಬ್ರಹ್ಮ, ಅದಿರಲಿ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನಲ್ಲಿ ಅವನೇಕೆ? ಅವನೇನು ಪೂಜ್ಯನೇ? ದದೀಚಿಗಿಂತ ಪೂಜ್ಯನಾದ ಋಷಿಮುನಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲವೆಂದು ವೇದಗಳು ಕೈಯೆತ್ತಿ ಸಾರುತ್ತಿವೆ. ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿಕೊಳ್ಳಬೇಕಾಗಿಲ್ಲ. ನೀನು ದದೀಜಿಯು ಒಂದು ವಂಶದವರಾಗಿರಬೇಕು. ನಿಮ್ಮಿರುವರಿಗೂ
ವೇದವೇ ತಾಯಿ, ಮಹಾದೇವನ ತಂದೆ. ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನನ್ನು ಬರುವನೆಂದು ನಮ್ಮನ್ನೆಲ್ಲ ಕರೆಯಿಸಿದಲ್ಲ, ಆ ದೇವನಲ್ಲಿ ಈ ಮಹಾಯಜ್ಞದಲ್ಲಿ ಆ ದದೀಚಿಯನ್ನು ಪೂಜ್ಯನೆ. ಅದರಲ್ಲಿ ಸಂಶಯವೇನು ದಕ್ಷ ಬ್ರಹ್ಮ? ಕೇಳು. ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದ ಬಾಳೆಯು ಫಸಲಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ದದೀಚಿ ದೇವನಿಲ್ಲದ ಈ ನಿನ್ನ ಯಜ್ಞ ಶಾಲೆಯು ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ದಕ್ಷಿಣೊಡನೆ ಮಾತಾಡೇನು ನಾರಾಯಣ? ಯಜ್ಞತಿ ದೇವನಾದ ನನ್ನೊಡನೆ ಮಾತನಾಡು. ಆ ವಿಚಾರ ನಿನಗೇಕೆ? ಆ ದೈವವೋ ಈ ದೈವವೋ ಅಧಿಹಾರಿಗೆ ಗೊತ್ತು. ಭೃಗು ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಉಳುಕು ಯಜ್ಞವನ್ನು ಮಾಡಿ ಹುಡುಗರಿಗುಂಟು ಹರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡ ಕುರುಡನಂತೆ ಕಂಗಾಲಾಗಿ ಕಾಡಬೇಕೆ ಪರಶಿವನನ್ನು. ನಿಲ್ಲಿಸು ಈ ನಿನ್ನ ಹಾಳು ಯಜ್ಞವನ್ನು ದಕ್ಷದೇವ. ಕೌಸ್ತುಭರಾರಿ, ಸಾಕು ಬಾಯಿ ಮುಚ್ಚು. ಇಲ್ಲವಾದರೆ ನಿನಗಾವುದು ಪ್ರಾಯಶ್ಚಿತ. ದಕ್ಷ ಬ್ರಹ್ಮ, ಪ್ರಾಯಶ್ಚಿತ್ತದ ಮೊದಲನೆಯ ನಾದವನ್ನು ಕೇಳಿದೆಯಾ? ಅದರಿಂದ ನಿನಗೆ ಏನಾಗಬೇಕು? ಸಾಕು ಬಾಯಿ ಮುಚ್ಚು. ಯಜ್ಞ ಕಾರ್ಯದಲ್ಲಿ ನೆರವೇರಿಸು. ಭೃಗುದೇವ, ಹೆಬ್ಬುಲಿಯ ನಾಲಿಗೆ ಹೊಮ್ಮಣದಂತೆ ಈ ಯಜ್ಞದ ಜಿಹ್ವಹರವು ಪ್ರಜ್ವಲಿಸು. ಆಂ ಭೈರವಿ ಶಕ್ತಿಯೇ ನಮಃ, ದುರ್ಗಾಯೈ ಸ್ವಾಹ. ಆಂ ಭೃತ್ಯೇ ಹಗ್ರೇ ಸ್ವಾಹ, ದುರ್ಗಾಯೈ ನಮಃ. ಅಪ್ಪ ಅಪ್ಪ, ಸತಿ ಅಕ್ಷಮಾಲವನ್ನು ನಿಂದಿಸಬೇಡ. ದಕ್ಷ ಮಾಲನ್ನು ನಿಲ್ಲಿಸಬೇಡ. ಶಾಂತನಾಗು. ಶಾಂತಿಯೇ ಇಲ್ಲ. ಅಕ್ಷದೇವ ನನ್ನ ಪಾಲನ ದೈವ. ಈ ದಕ್ಷದೇವ ನಿನ್ನ ಬಾಳಿನ ಮೃತ್ಯು. ಮೃತ್ಯುಂಜಯನಲ್ಲಿ ವೈರ ಬೇಡ. ಈ ಯಜ್ಞ ವಿಜಯದಲ್ಲಿ ನಿನಗೆ ದೈವ ಬೇಡ. ಪತಿನಿಂದನ್ನು ಮಾಡುವ ದ್ವೇಷಿ, ಈತನಿಂದೇನು ಮಾಡುವ ದೋಷಿ, ಪರಶಿವನನ್ನೇ ಮರೆತ ಘಾತಕ, ಹೊರ ತಂದೆಯನ್ನು ಮಾಡಿಸಿದ ಘಾತಕಿ. ನೀನ್ ನನ್ನ ತಂದೆಯೇ ಅಲ್ಲ. ಏನು ಹೇಳಿದೆ? ನೀನ್ ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ನೀನು ನನ್ನ ಮಗಳೇ ಅಲ್ಲ. ಶರಣಾಗು. ಸ್ತಬ್ಧರಾಗು. ಸತ್ಯ. ಶಾಲೆ ಅಲಂಕರಿಸ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು ಬೇಕರಿಸಿದ ಚೇದಿದ್ದಕ್ಕೆ ಸತ್ಯ. ಬೇಕರಿಸಿದ ಚೇದಿದ್ದಕ್ಕೆ ಹರಳ ಅಂತ ಕಲೋರಿ ಬೇಕರಿಸಿದ ಚೇದಿದ್ದಕ್ಕೆ ಸತಿ. ವಿಧ ವಿಧ ಭಯಗಳು ಹೃದಯದ ಪದವು ಒದಿಸಿ ಬೇಕರಿದ ಶಿವ ಕೊಲವ ಸತಿ. ವಿಧ ವಿಧ ಭಯಗಳು ಹೃದಯದ ಪದವು ಮದಿಸಿ ಬೇಕರಿದ ಶಿವ ಕುಲವ ಅಜೈನ ಕಲ ದಿಟ್ಟಾಗದ ಅಜಾವಂತರ ಸತಿ. ಬೇಕರಿಸಿದ ಚೇದಿಪ್ಪೆ ಯಜ್ಞಕ್ಕೆ ಅರಳ ಅಂತ ಕಳರಿಪ ಬೇಕರಿಸಿದ ಚೇದಿಪ್ಪೆ ಯಜ್ಞಕ್ಕೆ ವಿಧ ವಿಧ ಭಯದ ಹೃದಯದ ಮದ ಮದಿಸಿ ಬೇಕರಿದ ಶಿವ ಕುಲವ ಸತಿ. ವಿಧ ವಿಧ ಭಯಗಳು ಹೃದಯದ ಮದ ಮದಿಸಬೇಕಾದ ಶಿವಕುಲವ ಗಜೈನ ಕಲ ದಿಠಾಗ್ರದ ಅಜಾವಂತರ ಸತಿ. ಗಜೈನ ಕಲ ದಿಠಾಗ್ರದಲ್ಲಿ ಅಜಾವಂತ ಭೀಕರದ ಶಿರ ಚೇದಿತ್ತ ಯಜ್ಞಕ್ಕೆ. ಭೀಕರದ ಶಿರ ಚೇದಿತ್ತ ಯಜ್ಞಕ್ಕೆ. ಭೀಕರದ ಶಿರ ಚೇದಿತ್ತ ಯಜ್ಞಕ್ಕೆ ಸತಿ. ಸತಿ, ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ಈ ಯಜ್ಞೇಶ್ ಇಲ್ಲಿ, ಈ ದಕ್ಷಪತಿ ಇಲ್ಲಿ ಕಾಣುವ ಯಜ್ಞೇಶ್ವರನು, ಅಲ್ಲಿ ಕಾಣುವ ಭೃಗುದೇವರನ್ನು ಈ ಯಜ್ಞೇಶ್ವರನು. ಗೌರಿ ಕ್ಷಮಿಸಿರುವನು.
ಗೌರಿ ಎಚ್ಚರಿಕೆ, ಮನ್ನಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ಯಾವ ಮಹಾವೀರನ್ ತನ್ನ ಧರ್ಮವನ್ನು ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂಬ ಒಂದು ಮಹತ್ವಾಕಾಂಕ್ಷೆಯನ್ನು ನಿರ್ಮಿಸಿರುವನು, ಆ ಮಹಾಕಾಂಕ್ಷೆಯಿಂದ ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿಯೇ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಘನವಂತ ನಿಲ್ಲು ಗಣ ಚಂಚಲ, ಗೌರಿ ಗೌರಿ ಘನವಂತ ನಿಲ್ಲು ಗಣ ಚಂಚಲ, ಮಾರಾಯಣದಲ್ಲ ಸಾರಿಕೊಳ್ಳುವ ಶಿವನ ಗೌರಿ, ಮಾರಾಯಣದಲ್ಲ ಸಾರಿಕೊಳ್ಳುವ ಶಿವನ ಹರನ ನೋಡು ಗೌರಿ, ಹರನ ನೋಡು ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು ಗೌರಿ ಘನವಂತ ನೀನು ಗಣ ಚಂಚಲೆ, ಗಣ ಚಂಚಲೆ. ದಕ್ಷ ಗಣಬಲ್ಲ ನಿನದು ಘೋರ ಪಾತಕ, ದಕ್ಷ ಗಣಬಲ್ಲ ನಿನದು ಘೋರ ಪಾತಕ, ಭೀಷಣಾಗದಿಂದ ಪಾರಿಕೊಳ್ಳುವ ಶಿವನು, ಭೀಷಣಾಗದಿಂದ ಪಾರಿಕೊಳ್ಳುವ ಶಿವನು ನೂತನಾದೆಯ. ದಕ್ಷ ಧೂರ್ತನಾದೆಯ ಸಾರುತ್ತ ಬರುವ ಶಿಲಾಗದಿಂದ, ಧೂರ್ತನಾದೆಯ ಸಾರುತ್ತ ಬರುವ ಶಿಲಾಗದಿಂದ ದಕ್ಷ ಗಣಬಲ್ಲ ನಿನದು ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ಬಲಾಯಣದಲ್ಲಿ ಸಾರಿಕೊಳ್ಳುವ ಶಿವನ ಗೌರಿ, ಬಲಾಯಣದಲ್ಲಿ ಸಾರಿಕೊಳ್ಳುವ ಶಿವನ ಬಾಳನಂದಳು ಗೌರಿ, ಧರನಂದಳು ಸಾರುತ್ತ ಬರುವ ಭೂತೇಶನನ್ನು ಗೌರಿ, ಸಾರುತ್ತ ಬರುವ ಭೂತೇಶನನ್ನು ಧರನಂದಳು ಗೌರಿ ಘನವಂತ ನೀನು ಗಣ ಚಂಚಲೆ, ಗಣ ಚಂಚಲೆ. ದುರ್ಧರೆ ಭಿಕ್ಷುಕರನ್ನು ಕೈ ಹಿಡಿದ ಭಿಕ್ಷುಕಿ ಪದ್ಮಾಕಾರದ ಭಿಕ್ಷುಕರನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕಾರದಲ್ಲಿ ವಾಸ ಮಾಡೋ ಕಪ್ಪೆ ಏನು ಬಲ್ಲದು ಪದ್ಮಾಕಾರದ ಗಂಧವನ್ನು, ಆ ಪರಶುವನು ಏನು ಬಲ್ಲನು ಈ ದಕ್ಷ ಬ್ರೋಣ ದೇಶಾಭಿಮಾನವನ್ನು. ದಕ್ಷ ದಕ್ಷ ಕಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರಕಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸ್ಥಿರನಾಗು. ನಿನ್ನ ಪತಿ ಪರಶಿವನ ಆಜ್ಯರಸ ಯಜ್ಞ ಕುಂಡವೇ ಅವನ ಕಿರಣಗಳು, ಕಠಿಣವಾದ ಮೂಳೆಗಳೇ ಒಟಿಲುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ಬೆರಳುಗಳೇ ಯಜ್ಞಕೊಂಡ, ಪ್ರತಿಷ್ಠೆ ಮಾಡುವ ಸಮಿತಿಗಳೇ ಸಣ್ಣ ಸಣ್ಣ ಕಣಗಳು, ಸಣ್ಣ ಸಣ್ಣ ಗಂಧ ತ್ರಿಲಗಳು, ಆ ದೂರ್ಜೇಟಿಯನ್ನು ಸುತ್ತುಕೊಂಡಿರುವ ಆ ಗಣಾಂಗಗಳೇ ಈ ಯಜ್ಞಗೊಂಡದ ಆವಿರ್ಭಾಗ. ನೋಡು ಗೌರಿ ನೋಡು. ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು, ಜೈ ಜೈ ಭೈರವಿ. ನಿಲ್ಲು.
ನನ್ನ ಮನವು ಮಹಾದೇವನ ಮಹತ್ವ ಆಕಾಂಕ್ಷೆಯಿಂದ ಶಬ್ದವಾಗಿರುವುದು. ಕೌಶುಭಾಭರಳೆ, ಪಾತಾಳ ಸರ್ಪದಂತ ಬುಸುಗುಟ್ಟ ಬೇಡ, ಪಾತಾಳ ನಂದಿಯಂತೆ ಬೋರ್ಗರೆ ಬೇಡ. ಮಾಡಿ ವಿಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗ, ಇಲ್ಲವಾದರೆ ಹಾಳಾಗಿ ಹೋಗಿ. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆಲ್ಲ. ನನ್ನ ಅಪರಾಧವನ್ನು ಮನ್ನಿಸು, ಅಪರಾಧವನು ಮನ್ನಿಸು ದೇವಾ. ಸಗಿಸಲಾರೆನೆ ಅಪಮಾನವ, ಸಗಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾದಲೋಚನನೇ ಬಾ, ಹೊರೆಯಗೆ ಕರುಣೆ ತೋರಿಸು, ನ್ಯಾಯ ನೀತಿ ಕೂಟ ದಹಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಳೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡಮಾಲಧರನೇ. ಸುರರು ಕಳೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣದಲ್ಲಿ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಗುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವ ಶಿವನಿಂದ ಕೊಲೆ ಮಾಡಲೆಂದು. ಗುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸ ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸುರಿಸ ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಿಲ್ಲಗೇನಿಲ್ಲವೆಂದು, ಮೋಚನದ ಶಿವನಿರುವನೆಂದು. ಶಿವನಿಲ್ಲಗೇನಿಲ್ಲವೆಂದು. ಪರಮೇಶ್ವರ, ಶಂಕರ,
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ ಹರಿ ಭವ ಹರಿ ಭವ ಹರಿ ಭವ. ದಕ್ಷ ಹಾಳಾದೆಯ ಭೃಗುನಿಯ ದುರ್ದೋಷದಿಂದ ಸ್ತಬ್ಧನಾಗು. ಶಿವಶಕ್ತಿಯನ್ನು ಒತ್ತಿ ಬೆಳೆಸುವ ಶಕ್ತಿ ನೀನು. ದ್ರೋಹಿ, ಜಡೆ ಮುಡಿಯನ್ನು ಕಟ್ಟಿ ದುರ್ದೇಶದಿಂದ ಬೆಳೆಸಿದ ಯುಗಾತ. ಧಿಕ್ಕಾರ ನಂದೀಶ್ವರ. ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೇಕೆ ಹಾಸು ವೇಗದ ಯಾರು? ನೀನೇನು ದಕ್ಷನಂತೆ ರಾಜನ, ಮೃಗುವಿನಂತ ಪೂಜ್ಯನು. ಅಲ್ಲಿ ನೋಡು ಮೃಗುದೇವ, ನಿನ್ನ ಯಜ್ಞ ದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹೇಶ್ವರನ ಅರ್ಧಾಂಗಿ. ಅವಳು ಮನೆಗಿಟ್ಟು ಮಹಾದೇವನನ್ನು ಒಪ್ಪಿಸಿಕೊಳ್ಳು. ಮನಗೆಟ್ಟಳ ಸದಿ ತನ್ನ ಮೂರ್ಖತನದಿಂದ ನೀನು ಬರವೇಶ್ವರ ಕುಪಿತನಾದರೆ ನನ್ನನ್ನು ಮಾಡುವುದೇನು? ಭೃಗು ಕಣ್ಣೊಂದು ಹಾಳಾಯಿತು. ಅವರ ಈರ್ವರ ಕೋಪದಲ್ಲಿ ಮತ್ತೆರಡು ಕಣ್ಣುಗಳು ದೀಕ್ಷೆಯಾಗು. ದೂರ್ತ ಯಾರೊಡನೆ ನಿಮ್ಮ ಮಾತು, ನಿನ್ನ ತನು ಮನವನ್ನು ಯಜ್ಞ ದೇವಿಗೆ ಅವಿರ್ಭಾವವನ್ನಾಗಿ ಮಾಡುವನು. ಜೈ ಭೈರವಿ. ಜೈ ಜೈ ಭೈರವಿ. ಸಂಧಿಸುವನು ಶೀಘ್ರದಲ್ಲಿ. ಹಲಾಹಲದಿಂದ ಕೂಡಿದ ಆ ದಕ್ಷ ಯಜ್ಞಕ್ಕೆ ಓದಳೆ ಕೇಸತಿ. ಪತಿ ಪ್ರೇಮಗಿಂತ ತಂದೆ ಜನಕನ ಪ್ರೇಮವೇ ಹೆಚ್ಚಾಯಿತು. ಅಲ್ಲಿ ನನ್ನನ್ನು ವೈರತ್ವವನ್ನು ಸಾಧಿಸಿದವನು ತನ್ನ ಮಗಳಲ್ಲೂ ಸಾಧಿಸಿರಬಹುದು. ತಾರಕ ಕಾರಣ ಪಾವನ ಪರಮ, ತಾರಕ ಕಾರಣ ಪಾವನ ಪರಮ ಸುರವರ ರಾಜತನ ಗಿರಿವರ ನನಗೆ ಸಾರಥಿ ಕೇಳೈ ಸರವಣ ಪರಿಯ, ಸಾರಥಿ ಕೇಳೈ ಸರವಣ ಪರಿಯ, ತಾರಕ ಕಾರಣ ಸಾರಥಿ ಕೇಳೈ ಗುರುವಿನ ದೋಷ ಜಗವಿ ಭೈರವಿ, ಗುರುವಿನ ಯಜ್ಞದ ಭೈರವಿಯ ಭಯನುವ ಸಾಗಿ ಶಕ್ತಿಯ ಪಡೆವೆವು. ತಾರಕ ಕಾರಣ ಪಾವನ ಪರಮ. ಯಜ್ಞ ದಕ್ಷ ಯಜ್ಞ ಶಾಲೆಯಲ್ಲಿ ಪರಿಭವ ಆಯ್ತಾ? ನಮ್ಮ ಶರಣರಿಗೆ ಸಂತವೇನು ಪರಮಾತ್ಮ? ಜಗನ್ಮಾತೆ ಆದ ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತಳು. ಏನು ದಕ್ಷ ಯಜ್ಞ ಇದರಲ್ಲಿ ಒಂದು ಬಾರಿ ಸಂಶಯ ಸರಿದೆ, ಮತ್ತೊಂದು ಬಾರಿ ಸಂಶಯವನ್ನು ಸಾರಿಸಿದನಾ?
ಜನಕ ಪಿತನೆ ನಾನು ವರ ಪರಶಿವ ಭಜಕ ಜೈ ಜೈ ದೇವ ವರ ಸುತ ಜನಕ ಪಿತನೆ ನಾನು ವರ ಪರಶಿವ ಭಜಕ ಜೈ ಸುಬೆ ಮುದದಲ್ಲಿ ಮದಮುಖರ ಜೈ ಸುಬೆ ಮುದದಲ್ಲಿ ಮದಮುಖರ ಪರದಲ್ಲಿ ಬೇಡುವೆ ಶಿವನವರ ಪರದಲ್ಲಿ ಬೇಡುವೆ ಶಿವನವರ ಜೈ ವಿಲಾಸವನ್ನು ಮುದದಲ್ಲಿ ತರುವೆ ಜೈ ವಿಲಾಸವನ್ನು ಮುದದಲ್ಲಿ ತರುವೆ ಸದೈವನು ಸದಮಲರ ಸದರು ಜೈ ಜೈ ದೇವ ವರ ಸುತ ಜನಕ ಪಿತನೆ ನಾನು ವರ ಪರಶಿವ ಭಜಕ ಜೈ ಜೈ ದೇವ ಪರಮೇಶ್ವರನಿಗೆ ನಮಸ್ಕರಿಸುವೆನು. ಅಪ್ಪಣೆ ಏನು ಪ್ರಭು? ವಜ್ರ ಬಂದ ಜಡರು ಶಬ್ದದಿಂದ ಉದ್ಭವಿಸಿದ ತೀರ ಕಠೋರವಾದ ಕಬ್ಬಿಣ ರಸದಿಂದ ಉಕ್ಕುತ್ತಿರುವುದರಿಂದ ವೀರಾತ್ಮವು ಸಾರ್ಥಕವಾದ ಕಾಲವು ಸಮೀಪಿಸುತ್ತಿರುವುದು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾವುದು. ಭಯಂಕರವಾದ ಕಾರ್ಯವುಂಟು ವೀರಭದ್ರ. ಹಾಲೆಂದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ. ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಶಿವ ಧರ್ಮವನ್ನು ಸಾರ್ಥಕಪಡಿಸಲೆಂದು ಪರಮೇಶ್ವರ ಜಟಾಜಟಾಗ್ರ ಭಾಗದಿಂದ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿಯ ವಜ್ರ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ಈ ವೀರಭದ್ರನಿಗೆ? ಶಾಂತನಾಗು ವೀರೇಶ. ಕಗ್ಗಲಿನಿಂದ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರ ಬಂಧದಲ್ಲಿ ಹೊರದೇಳುವ ಜ್ವಾಲಾಮುಖಿ ಎಂದ ರಭಸದಿಂದ ಹಾರಾಡುತ್ತಿರುವ ನಿನ್ನ ಉಚ್ಛ್ವಾಸ ನಿಶ್ವಾಸವನ್ನು ನಿಲ್ಲಿಸು. ಸೂರ್ಯನ ಪ್ರಕಾಶದಿಂದ ಪ್ರಜ್ವಲಿಸಿ ನಿನ್ನ ಅರುಣಾಚಲೀಯ ಕಣ್ಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು. ಈ ವೀರಭದ್ರನ ಕಣ್ಣುವಡದಿಂದ ಆ ಮಹೇಂದ್ರನು ತನ್ನ ಐರಾವತದ ಮೇಲೆ ದಿಕ್ಕೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕುಲಾಲದಿಂದ ಶೋಭಿಸುವ ಅನೇಕ ಕುಂಭಗಳನ್ನು ಹಾವಿಗೆಯಿಂದ ಸುಟ್ಟು ಕೋಪದಿಂದ ಅವರನ್ನು ಬಡಿದಂತ ಬ್ರಹ್ಮಾಂಡಗಳು ಹಾಳಾಗುವುದು. ಮಹೇಂದ್ರಾದಿಗಳು ದೇವತೆಗಳು ಭಕ್ತಿಹೀನರಲ್ಲ. ಅದರಿಂದ ಬಂದೊದಗಿತು ದುರ್ಭೇದ ಈ ಶಿವಶಕ್ತಿಗೆ. ಸ್ವಾಮಿಯೇ, ಶರಣು ಶಕ್ತಿಯನ್ನ ಹಿಂದಕ್ಕೆ ಒತ್ತಿ ಮರಣ ಮೃತ್ಯುದೇವಿಯನ್ನು ಬಯಸುವ ಆ ಮದೋನ್ಮತ್ತನಾರು. ಓ ಎಮ್ಮಾರಿಯಾದ ಮಹದಾಂಧನನ್ನು ದಕ್ಷಪತಿ ಎಂದು ಕರೆಯುವರು ವೀರೇಶ. ಏನು ದಕ್ಷನು ಅಷ್ಟೊಂದು ಬಲಶಾಲಿಯೇ? ದಕ್ಷನ ನದಿಗಳೆಯಬಾರದು ವೀರೇಶ. ಅವನ ಅಪ್ರತಿಮ ಪರಾಕ್ರಮಿ ಬಲ್ಲಿದನಾದ ಭೃಗುಋಷಿಯಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಸರ್ವೇಶ್ವರ, ಹಾಗಾದರೆ ಆ ದಕ್ಷಯಜ್ಞ ವಿನಾಶಕ್ಕೆ ಹೋಗಲು ನನಗೆ ಅನುಗ್ರಹ ಕೊಡಬೇಕೆಂದು ಬೇಡುವೆನು. ಆಗಲಿ ವಿಜಯೀ ಭವ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ. ಜೈ ಶಿವಶಂಕರ. ಬರದಿ ಬಾಗಿದ ಸದಿರ ತರಿದು ಬಿಡುವೆ ನಾನು. ಬರದಿ ಬಾಗಿದ ಸದಿರವ ತರಿದು ಬಿಡುವೆ ನಾನು. ದಕ್ಷ ಸಿರವ ಲಕ್ಷರಿ ತರಿದು ಬಿಡುವೆ ನಾನು. ದಕ್ಷ ಸಿರವ ಲಕ್ಷೆಯಿಂದ ತರಿದು ಬಿಡುವೆ ನಾನು. ಬರದಿ ಬಾಗಿದ ಸದಿರ ತರಿದು ಬಿಡುವೆ ನಾನು. ಲೆಕ್ಕಿಸದೆ ಮೆರವರಿಸಿದ ಸಾಲೆಯನ್ನು ಬಂದಿದೆ. ಲೆಕ್ಕಿಸದೆ ಮೆರವರಿಸಿದ ಸಾಲೆಯನ್ನು ಬಂದಿದೆ. ಬಲವ ಮುರಿದು ತೀರವಾದ ಧರಣಿ ಮುರಿದು ನಾನು. ಬಲವ ಮುರಿದು ತೀರವ ಧರಿದು ಧರಣಿ ಮುರಿದು ನಾನು. ಧರಣಿ ಮುರಿದು ನಾನು. ಧರಣಿ ಮುರಿದು ನಾನು. ಪರಮೇಶ್ವರರ ಜಟಾಜುಟಾಗ್ರವಾದ ಸುಂದರವಾದ ಸ್ವರ್ಣಾದ್ರಿಯ ದಿಟ್ಟಾದ ತಪ್ಪಲನ್ನು ಕಳೆದು ಬಂದಂತಾಯಿತು. ಅದು ಅತ್ತ ನೋಡು ನಂದೀಶ. ಅಲ್ಲಿ ಕಾಣುವುದೇ ಆ ಧೂರ್ಜಟಿಯ ನೇತ್ರಾಗ್ನಿ. ಮಧ್ಯದಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿಯ ಕಿಡಿಯಂತೆ ನಿಲೆಯ ರುದ್ರನ ಪದವಿಘಾತಕ್ಕೆ ಸಿಕ್ಕಿ ಗೋ ಎಂದು ಘೋಷಿಸುತ್ತಿರುವ ಕರ್ಮದ ರಾಶಿಯಂತೆ ಕವಕವಿಸುತ್ತಿರುವುದು ಆ ದಕ್ಷಲೋಕ. ರವರವಾದಿ ಕುಂಭಪಾತಕರಲ್ಲಿ ಯಮಧರ್ಮರನ್ನು ಪಾಪಾತ್ಮರನ್ನು ಬಂಧಿಸಲು ಪ್ರತಿಜ್ಞೆ ಮಾಡಿದ ಯಜ್ಞಶಾಲೆಯು ದಗದಗಿಸುವುದು ಯಜ್ಞಶಾಲೆ. ಆ ದಕ್ಷ ಯಜ್ಞವನ್ನು ಹಾಕು ಶಿವಾನುಗ್ರಹದಿಂದ ಪ್ರತಿಭಟಿಸೋಣ. ಆಗಬಹುದು. ಬಲವ ಮುರಿದು ತೀರವ ತರಿದು ಧರಣಿ ಮುರಿದು ನಾನು. ಬಲವ ಮುರಿದು ತೀರವ ತರಿದು ಧರಣಿ ಮುರಿದು ನಾನು. ಧರಣಿ ಮುರಿದು ನಾನು.
ಹಾಂ ಭೈರವಿ ಶಕ್ತಿಯೇ ನಮಃ ದುರ್ಗಾಯೈ ಸ್ವಾಹ ಹಾಂ ಹ್ರೀಂ ಕಾಳಿಕಾ ಶಕ್ತಿಯೇ ನಮಃ ದುರ್ಗಾಯೈ ನಮಃ ಹಾಂ ಭೈರವಿ ಶಕ್ತಿಯೇ ನಮಃ ದುರ್ಗಾಯೈ ಸ್ವಾಹ ಹಾಂ ರಾಜ್ಞಿ ಶಕ್ತಿಯೇ ನಮಃ ದುರ್ಗಾಯೈ ನಿಲ್ಲ ಕುಮಾರ, ಸ್ತಬ್ಧನಾಗು. ಎಲೇ ವಿಕೃತ ವೇಷಿ, ನಿನ್ನನ್ನು ನೋಡುತ್ತಿದ್ರೆ ಅಸುಳೆಯಂತೆ ಕಾಣ್ತೇವೆ. ನೀನ್ಯಾರು ಕುಮಾರ? ನಿನಗೇಕೆ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು. ದೇಗ್ಗಸಕ, ಇದ್ಯಾವ ನಿಷ್ಠುರ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಈ ಯಜ್ಞ ವಿನಾಶಕ್ಕೆ ನಿನಗೆ ಸಂಶಯವೇನು? ಏನು? ತಾಯಿ ಸತ್ತಳು, ತಂದೆಯು ಮಸಣದಲ್ಲಿ ನಿಂತಿರು. ದಕ್ಷ, ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ, ಮರವನ್ನು ಕಡಿದಿ ರೊಂಬೆಯನ್ನು ಮೇಲೆ ಬೀಳುವುದನ್ನು ತಿಳಿಯದೆ ಇವೇ ಅವೇಯಾಕಿ ಆಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಸತಿಯನ್ನು ದಕ್ಷ ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡಿ ಓಡಿ ಹೋದ ಭಂಡ ನಿನ್ನಂತರದೇ ಈರರಿಗಿಲ್ಲ ದಕ್ಷ ಯಜ್ಞದಲ್ಲಿ ಸ್ಥಾನ. ಹೊರಡು. ಸಾಕು, ಬಾಯಿ ಮುಚ್ಚು. ಮುಂದೆ ನಿನಗೆ ಪ್ರಾಯಶ್ಚಿತ್ತ ಆಗುವುದು. ಗರ್ವದಿಂದ ಬೆಳೆಯುತ್ತಿರುವ ನಿನಗೆ ಮುಂದೆ ಪ್ರಾಯಶ್ಚಿತ್ತವಾಗುವುದು. ಧೂರ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ? ಇದೋ ನನ್ನ ಮಂತ್ರೋಪದೇಶದ ಯಜ್ಞಕ್ಕೆ ನಿನ್ನನ್ನು ಅವಿರ್ಭಾಗವನ್ನಾಗಿ ಮಾಡುವೆನು. ನಿನ್ನ ಬಾಯಿಯ ಮುತ್ತು ಸ್ವರೂಪನಾದ ಈ ದುರಧೀರನ ಮುಂಗಡೆಯಲ್ಲಿ ದಿಟ್ಟದನವೇ? ಭೃಗು, ಮುತ್ತಿಂಜಯ ಭಕ್ತನೊಡನೆ ಅಮಂಗಲದ ಮಾತನ್ನಾಡಬೇಡ. ಕಾಯಕ ಮನಸ್ಸಿಗೆ ಬಂದಂತೆ ಮಾತನಾಡಬೇಡ. ನಿನಗೆ ಮುಂದೆ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ್ತ ಆಗುವುದು. ವಿಘಾತ, ಪರಮ ಪೂಜೆಯನ್ನು ಗಾದಿಸಿದ ನಂದೀಶ, ಇದೋ ನಿನ್ನನ್ನು ಸುತ್ತುಗಡಿರುವ ಸಭಾಂಗಗಳನ್ನು ಅವಿರ್ಭಾಗವನ್ನಾಗಿ ಮಾಡುವನು ಈ ಯಜ್ಞಕುಂಡಕ್ಕೆ. ವೀರಭದ್ರ, ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮಳಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಗಳಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಹರಣವನ್ನು ನೀಗುವೆಯೋ? ಭಲೇ ವೀರಭದ್ರ, ನಿನ್ನನ್ನು ನೋಡಿದರೆ ನಿನ್ನ ಪೊಳ್ಳು ಪೌರುಷಕ್ಕೆ ಗೊತ್ತಾಗುತ್ತಿರುವುದು. ಕಾಲಭೈರಿಯ ಪರಬಂಡಿದ ಪರಭಿಕ್ಷಕನ ಪುತ್ರನೇ, ಆಹ್ವಾನವಿಲ್ಲದೆ ಬಂದು ನಾಯಿಯಂತೆ ಕಿರಿಸುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆ ನಾವು. ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುತ್ತಾ ಸ್ವಇಚ್ಛಾವಿಹಾರಿಯಾಗಿ ಸಂಚರಿಸುತ್ತಿರುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವದ್ರೋಹಿಗಳ ಆಹ್ವಾನ ಅನವಶ್ಯಕ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮುನ್ನ ನಿನ್ನ ರುಂಡವು ಚೆಂಡಾಡುವುದನ್ನು ಉಳಿಸಿಕೋ. ವೀರಭದ್ರ, ಕಾಲರುದ್ರನನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದಂತೆ ಉರಿಯಂತೆ ಮಾಡುತ್ತಿರುವ ಈ ದುರ್ಯೋಧನಿಗೆ ಭಯಂಕರವಾದ ಈ ದಕ್ಷಿಣದಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ನಿನಗೆ ಆಹ್ವಾನ ಬೇರೆ ಬೇಕೆ? ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ ದಿಗ್ಬಂಧಕ. ಗರ್ಭಾಸುತೆಯನ್ನೇ ಧಿಕ್ಕರಿಸಿದ ದ್ರೋಹಿ, ಎಚ್ಚರವಾಗಿಂದಿರುವು. ಅದೋ ನಿನ್ನ ಮೃತ್ಯುವಿನ ದಾಟಿದರ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ನಿನ್ನ ಆದಿದೈವವಾದ ಭೈರವೇ ಕೊಂಗಿಡಿಯಂತೆ ಕಂಗೊಳಿಸುತ್ತಿರುವ ಈ ಪ್ರಳಯ ಋತುವಿನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ತಕ್ಕ ಪ್ರಾಯಶ್ಚಿತ್ತ. ವೀರೇಶ, ದಕ್ಷ ಬ್ರಹ್ಮನ ಕೋಪಕ್ಕೆ ಸ್ಥಿರವಾಗಿ ನಿಲ್ಲು. ಜಯ ಜಯ ಶಿವಶಂಕರ ಮಹಾದೇವ ಸರ್ವೇಶ್ವರ ಮಹೇಶ್ವರ
ನಿನ್ನನ್ನು ನೋಡುವ ಅಂಬಲಬೇಕೋ ಎನ್ನಲ್ಲಿ ತುಂಬುವುದು ಕರೆದು ಕೊಸಲ್ನಿಧಿಗೆ ಸ್ವಾಮಿ ಕರೆದು ಕೊಸಲ್ನಿಧಿಗೆ ನಿನ್ನನ್ನು ನೋಡುವ ಅಂಬಲಬೇಕೋ ಎನ್ನಲ್ಲಿ ತುಂಬುವುದು ಕರೆದು ಕೊಸಲ್ನಿಧಿಗೆ ಸ್ವಾಮಿ ಕರೆದು ಕೊಸಲ್ನಿಧಿಗೆ ನಿನ್ನನ್ನು ನೋಡುವ ಕಮಲಗಳೋ ದರೆಯೊಳಗೆ ನಿನ್ನ ಪಾದವ ಪೂಜೆ ಮಾಡುವ ದರೆಯೊಳಗೆ ನಿನ್ನನ್ನು ನೋಡುವ ಕಮಲಗಳೋ ಇಳಿದು ದರೆಯೊಳಗೆ ನಿನ್ನ ಪಾದವ ಪೂಜೆ ಮಾಡುವ ಇಳಿದು ದರೆಯೊಳಗೆ ಭಕ್ತ ರಕ್ಷಕರೇ ನಿನ್ನನ್ನು ನೋಡುವ ಕಮಲಗಳೆಂದು ಇಳಿದು ದರೆಯೊಳಗೆ ನಿನ್ನನ್ನು ನೋಡುವ ಅಂಬಲಬೇಕೋ ಎನ್ನಲ್ಲಿ ತುಂಬುವುದು ಕರೆದು ಕೊಸಲ್ನಿಧಿಗೆ ಸ್ವಾಮಿ ಕರೆದು ಕೊಸಲ್ನಿಧಿಗೆ ದೇವ ಕರೆದು ಕೊಸಲ್ನಿಧಿಗೆ ಹುಗೇ ಮಾದಪ್ಪ ಹುಗೇ ಮಾದಪ್ಪ ಹುಗೇ ಮಾದಪ್ಪ ಜಗದೀಶ್ವರ, ದಯಾಕರನಾದ ನೀನು ಈ ದಕ್ಷನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ದೇವೋತ್ತಮ, ರಾಜಸದ ಅಹಂಕಾರದಿಂದ ಬೆರೆಯುತ್ತಿರುವ ಈ ದಕ್ಷ ಬ್ರಹ್ಮನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನು. ವಿಷ್ಣು ಬ್ರಹ್ಮ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸುವೆನು. ವೀರಭದ್ರ ಕುಮಾರ, ಈ ದಕ್ಷ ಯಜ್ಞದಲ್ಲಿ ನಡೆದ ಆಹುತಿಯಾದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಸರ್ವೇಶ್ವರ, ನನ್ನ 32 ಆಯುಧಗಳಿಂದ ಛೇದಿತವಾದ ಈ ದಕ್ಷಿಣ ಶಿರಸ್ಸು ಅಗ್ನಿಕುಂಡಕ್ಕೆ ಬಿದ್ದು ಅಗ್ನಿಗೆ ಆಹುತಿಯಾಯಿತು. ಹಾಗಾದರೆ ದಕ್ಷ ಯಜ್ಞಕ್ಕೆ ಆಹುತಿಗೆ ತಂದಿದ್ದ ಆ ಮೇಷದ ಶಿರವನ್ನು ತರೆದು ಆ ದಕ್ಷ ಬ್ರಹ್ಮನ ಕುಂಡಕ್ಕೆ ಜೋಡಿಸು ಬ್ರಹ್ಮದೇವ. ಅಪ್ಪಣೆ. ಬಲಾತ್ಕಾರವಾದ ಮೋಸಕ್ಕೊಳಗಾಗಿ ಯಜ್ಞಕ್ಕೆ ಭಾಗವಹಿಸಿ ಶಿವನಿಂದ ನೀನು ಮಾಡಿದ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡುವೆವು. ಸದಾಶಿವ, ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞವನ್ನು ಮಾಡುತ್ತೇನೆಂದು ನಮ್ಮೆಲ್ಲರನ್ನು ಕೃತಜ್ಞದಿಂದ ಗ್ರಹಿಸಿ ಈ ಮೃಗುವಿನ ಮಾತನ್ನು ನಂಬಿ ದಾಕ್ಷಾಯಿಣಿಯ ಪರಿಭವಕ್ಕೆ ಕಾರಣನಾದ ಈತನನ್ನು ಮನ್ನಿಸಬೇಕೆಂದು ಬೇಡುವೆನು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಎಲ್ಲರಿಗೂ ಅಭಯ ನೀಟ್ಟಿರುವನು, ನಿಮಗೆ ಮಂಗಳವಾಗಲಿ. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಲ್ಲಿಸಿ ಈ ಯಜ್ಞಕರ್ಣವನ್ನು ಮಾಡಿದ ನನ್ನ ಅಪರಾಧವನ್ನು ಮುಗಿಸಬೇಕೆಂದು ಬೇಡುವೆನು. ದಕ್ಷ ಬ್ರಹ್ಮ, ನಿನಗೆ ಪುನರ್ಜನ್ಮವನ್ನು ನಾನು ಕೊಟ್ಟಿರುವೆನು. ನನ್ನ ಭಕ್ತರ ಕಟ್ಟೆಯಲ್ಲಿ ವಿಖ್ಯಾತನಾಗಿ ಮೆರಿ. ಏ ಗುರುದೇವ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸು. ಗುರುದೇವ, ಶರಣರುಗಳಲ್ಲಿ ನೀನು ಮೆರೆದು ವಿಖ್ಯಾತನಾಗಿ ನನ್ನ ಭಕ್ತರ ಕಟ್ಟೆಯಲ್ಲಿ ಇದ್ದು ಜಯಶೀಲನಾಗು. ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಿಂದಾಕಾರವಾದ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮಖತೋಂಸಿ ಎಂಬ ದಿವ್ಯ ನಾಮವನ್ನು ಒಂದು ನಮ್ಮೆಲ್ಲರನ್ನು ಅಭಯವನ್ನು ನಿಟ್ಟು ಕಾಪಾಡಬೇಕೆಂದು ಬೇಡ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಶರ್ವರಿಗೂ ಮಂಗಳವನ್ನು
ನಿರ್ಮಲ ಜ್ಯೋತಿಯೋ ಬೆಳಗುತ್ತಿದೆ. ಕೈಲಾಸದಲ್ಲಿ ಶಿವನ ಸಭೆಯಲ್ಲಿ ಕೈಲಾಸದಲ್ಲಿ ಶಿವನ ಸಭೆಯಲ್ಲಿ ಪಾರ್ವತಿ ದೇವಿಯು ಬೆಳಗುವ ಜ್ಯೋತಿಯೋ ನಿರ್ಮಲ ಜ್ಯೋತಿಯು ಬೆಳಗುತ್ತಿದೆ. ಸತ್ಯಾಲೋಕದಲ್ಲಿ ಬ್ರಹ್ಮನ ಸಭೆಯಲ್ಲಿ ಶಾರದಾ ದೇವಿಯು ಬೆಳಗುವ ಜ್ಯೋತಿಯೋ ನಿರ್ಮಲ ವೈಕುಂಠದಲ್ಲಿ ಹರಿಯ ಸಭೆಯಲ್ಲಿ ಲಕ್ಷ್ಮೀ ದೇವಿಯು ಬೆಳಗುವ ಜ್ಯೋತಿಯೋ ನಿರ್ಮಲ ಜ್ಯೋತಿಯೋ ಬೆಳಗಿದೆ ಜೈರಾರಮಣ ಗೋವಿಂದ, ಆಂಜನೇಯರ ಗೋವಿಂದ, ಬಸವೇಶ್ವರ ಸ್ವಾಮಿ ಪಾದ ಗೋವಿಂದ, ಪಟ್ಟಣದಮ್ಮ ದೇವಿ ಪಾದ ಗೋವಿಂದ, ಮಲಮಲ್ಲೇಶ್ವರ ಸ್ವಾಮಿ ಪಾದ ಗೋವಿಂದ, ಗಂಗಾಧರೇಶ್ವರ ಸ್ವಾಮಿ ಪಾದ ಗೋವಿಂದ, ರಂಗನಾಥ ಸ್ವಾಮಿ ಪಾದ ಗೋವಿಂದ, ಸರ್ವದೇವ ಪಾದ ಗೋವಿಂದ, ಹರಮ ಪಾರ್ವತಿ ಪದೇ श्री श्री बसवेश्वर स्वामी प्रभोष नाटक मंडली की भक्त मंडली की उदय मादप्पा श्री रामचंद्र प्रभु की श्री रामचंद्र प्रभु की